Good morning friends, myself Rohini Aspadier, student from the KLE College of Education, Vidyanagar, Hubballi, and today I am going to do a seminar on the concept of the internet under the guidance of Pradeep Lakshati sir. Before going to discuss about the internet, let us we know the definition of internet. The internet is a network of computer linking many different types of computer all over the world. Network galanna idu connect madlikke help martaiti. It is also called as a worldwide network of a network anta heli karitivi. Internet na naavu worldwide network of network anta heli karitivi. And let us discuss how did the internet developed. Internet was born in late 1960s alli internet develop aitu. The internet has root in the ARPANET system of the Advanced Research Project Agency of US Department of Defense, which linked together mainframe computers to form a communication network. ARPANET, the Advanced Research Project Agency of US Department of Defense, it is the first wireless WAN introduced by the US Department. It is evolved from the basic idea of ARPANET for interconnecting the computers. In one computer galanna innond computer galige interconnect madbeku antandra ondu root bekala, aa root na ARPANET play maartiti. Next, initially research organizations matha universities idanna first information na share madlike matha exchange madlike use madkotittu. Later the internet is available for commercial purpose igu navu use madkolike start madidvi. Adakka idu world's largest network anta heli hesaru kuda galiskotiti. The ARPANET is known as the forefather of the internet. The root word yavudappa andre ARPANET, adakka idanna navu forefather of the internet anta heli karitivi. Let us know the basic services of the internet. Internet gala ondu basic service gala yavevu. Electronic mail, FTP, Telnet, Usenet, News, the World Wide Web. Electronic mail, we all know that the short form, that is email. It enables to send and receive a mail or the message athwa mail galana send madlike matta receive madlike idu help martiti. It is faster than paper mail gintanu idu fast agi kelsa martiti. Either through now image, audio, video can be sent with text. File transfer protocol, that is FTP, idralli navu it enables users to move a file from one computer to the another computer. Idar mukantara navu one complete file galanna transfer madabodu with the help of attaching a file from the Google Drive, uploading text documents. If the size is more, then we will use this type of the protocol. It is also serve as the restricted file access features by keeping the username and password. We can maintain the security. Idar mukantara navu restriction kuda hak ಬಹುದು ಎಲ್ಲರಿಗೂ ಇದು ವೀವ್ ಆಗೋದಿಲ್ಲ ಓನ್ಲಿ ಅಥರೈಸ್ಡ್ ಪರ್ಸನ್ಗಳು ಮಾತ್ರ ಆ ಫೈಲ್ಗಳನ್ನು ಓಪನ್ ಮಾಡಲಿಕ್ಕೆ ಅನುಕೂಲ ಆಗ್ತೈತಿ. ಆ ಥರ ಇದು ನಮ್ಗೆ ಹೆಲ್ಪ್ ಮಾಡ್ತೈತಿ. ಎಕ್ಸಾಂಪಲ್ನ ನಾವು ಹೇಳಬೇಕಂದ್ರೆ ಆ್ಯಂಡ್ ಆರ್ಗನೈಸೇಷನ್ ಮೇ ಯೂಸ್ ದಿಸ್ ಫೀಚರ್ ಟು ಲೆಟ್ ಓನ್ಲಿ ಅಥರೈಸ್ಡ್ ಪರ್ಸನ್ ಆಕ್ಸೆಸ್ ದ ಫೈಲ್ಸ್ ಆನ್ ಇಟ್ಸ್ ಸರ್ವರ್ ಕಂಪ್ಯೂಟರ್. ಒಂದು ಕಂಪ್ಯೂಟರಲ್ಲಿ ಅಥರೈಸ್ಡ್ ಪರ್ಸನ್ ಮಾತ್ರ ಅದನ್ನು ಯೂಸ್ ಮಾಡ್ಕೋಬೋದು. ಹೆಂಗಂದ್ರೆ ಬೈ ಕೀಪಿಂಗ್ ದ ಯೂಸರ್ ನೇಮ್ ಗೊತ್ತಿರಬೇಕು ಮತ್ತು ಪಾಸ್ವರ್ಡ್ನ ಅವರು ಗೊತ್ತಿರಬೇಕಾಗ್ತೈತಿ. ಫೈಲ್ ಮೇ ಕಂಟೈನ್, ಫೈಲ್ ಏನೇನನ್ನು ಹೊಂದಿರ್ತೈತಿ, ಟೆಕ್ಸ್ಟ್ ಡಾಕ್ಯುಮೆಂಟ್, ಇಮೇಜ್, ಆರ್ಟ್ ವರ್ಕ್, ಮೂವಿ, ಸೌಂಡ್, ಸಾಫ್ಟ್ವೇರ್. ಟೆಲ್ನೆಟ್ ಅಂದರೆ ಏನು? ಟೆಲ್ನೆಟ್ ಸರ್ವಿಸ್ ಎನೇಬಲ್ಸ್ ಯೂಸರ್ ಟು ಲಾಗಿನ್ ಟು ದ ಅನದರ್ ಕಂಪ್ಯೂಟರ್ ಆನ್ ಇಂಟರ್ನೆಟ್ ಫ್ರಮ್ ದೇರ್ ಲೋಕಲ್ ಕಂಪ್ಯೂಟರ್ ಫಾರ್ ಯೂಸಿಂಗ್. ಇದು ಒಂದು ಕಂಪ್ಯೂಟರ್ನಿಂದ ಇನ್ನೊಂದು ಕಂಪ್ಯೂಟರ್ಗೆ ಲಾಗಿನ್ ಆಗಲಿಕ್ಕೆ ಹೆಲ್ಪ್ ಮಾಡ್ತೈತಿ. ಕಂಪ್ಯೂಟರ್ ಪವರ್ ಆಫ್ ರಿಮೋಟ್ ಕಂಪ್ಯೂಟರ್ ಅಂತ ಹೇಳಿ ಕರಿತೀವಿ. ಸಾಫ್ಟ್ವೇರ್ ಆನ್ ರಿಮೋಟ್ ಕಂಪ್ಯೂಟರ್, ಡಾಟಾಬೇಸ್ ಆಫ್ ರಿಮೋಟ್ ಕಂಪ್ಯೂಟರ್, ದಿಸ್ ಆಕ್ಷನ್ ಈಸ್ ಕಾಲ್ಡ್ ಆಸ್ ರಿಮೋಟ್ ಲಾಗಿನ್ ಅಂತ ಹೇಳಿ ನಾವು ಕರಿತೀವಿ.
Usenet News. Usenet News andre enu? Usenet News service enables of internet users to exchange their views, ideas, information on some common topic of internet. Internet gala ಇಲ್ಲಿ ಒಂದು ಇಂಟ್ರೆಸ್ಟ್ ಟಾಪಿಕ್ ಗಳನ್ನು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಇಲ್ಲಿ ಒಂದು ಗ್ರೂಪ್ ಆಫ್ ನೆಟ್ವರ್ಕ್ ಇರ್ತೈತಿ. ಇದ್ರಾಗ ಸಪೋಸ್ ವಿ ವಾನ ಡಿಸ್ಕಸ್ ಅಬೌಟ್ ದ ಸ್ಟೋರೇಜ್, ಡಿಫ್ರೆಂಟ್ ಕೈಂಡ್ಸ್ ಆಫ್ ಇಂಟರ್ನೆಟ್ ಯೂಸರ್ಸ್ ಏನಿರ್ತಾರೆ, ಕ್ಯಾನ್ ಎಕ್ಸ್ಚೇಂಜ್ ದೇರ್ ಐಡಿಯಾಸ್. ಎಕ್ಸಾಂಪಲ್ ಹೇಳಬೇಕಂದ್ರೆ, ಅ ನ್ಯೂಸ್ ಗ್ರೂಪ್ ನೇಮ್ಡ್ ಕಂಪ್ಯೂಟರ್ ಡಾಟ್ ಸೆಕ್ಯೂರಿಟಿ ಡಾಟ್ ನಿಸ್ಕ್ ಕನ್ಸಿಸ್ಟ್ ಆಫ್ ಯೂಸರ್ಸ್ ಹ್ಯಾವಿಂಗ್ ಇಂಟ್ರೆಸ್ಟ್ ಇನ್ ಕಂಪ್ಯೂಟರ್ ಸೆಕ್ಯೂರಿಟಿ ಇಶ್ಯೂಸ್. ಕಂಪ್ಯೂಟರ್ ಸೆಕ್ಯೂರಿಟಿ ಇಶ್ಯೂಸ್ಗಳ ಮೇಲೆ ಅವರು ತಮ್ಮ ಒಪಿನಿಯನ್ನ ಶೇರ್ ಮಾಡಬೇಕಾಗಿರ್ತೈತಿ. ಅಂಥವ್ರು ಇಲ್ಲಿ ಅವರ ವ್ಯೂಸ್ಗಳನ್ನು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಇಟ್ ಈಸ್ ಲೈಕ್ ಅ ಲಾರ್ಜ್ ನೋಟಿಸ್ ಬೋರ್ಡ್ ಅಕ್ಸೆಸಿಬಲ್ ಟು ಆಲ್ ಮೆಂಬರ್ಸ್ ಬಿಲಾಂಗಿಂಗ್ ಟು ದ ಗ್ರೂಪ್. ದರ್ ಆರ್ ಟೂ ಟೈಪ್ಸ್ ಆಫ್ ನ್ಯೂಸ್ ಗ್ರೂಪ್ಸ್, ದಟ್ ಈಸ್ ಮಾಡರೇಟ್ ಆ್ಯಂಡ್ ನಾನ್ ಮಾಡರೇಟ್. World Wide Web, that is www. This is the most popular method of accessing internet. It uses a concept called as a hypertext. ಹೈಪರ್ಟೆಕ್ಸ್ಟ್ ಅನ್ನೋ ಒಂದು ಕಾನ್ಸೆಪ್ಟನ್ನು ಇದು ಯೂಸ್ ಮಾಡ್ತೈತಿ. ದ ಬರ್ನಿ ಲೀ ಈಸ್ ಫಾದರ್ ಆಫ್ www. ಒನ್ ಪೇಜ್ ಈಸ್ ಕನೆಕ್ಟ್ ಟು ದ ಅನದರ್, ಅ ಕಲೆಕ್ಷನ್ ಆಫ್ ಪೇಜಸ್ ಆ್ಯಂಡ್ ಇನ್ಫಾರ್ಮೇಷನ್ ವಾಟ್ ಎವರ್ ದ ವೆಬ್ ಪೇಜ್ ಕನ್ಸಿಸ್ಟಿಂಗ್ ಆಫ್ ಮೆನಿ ಕಾಂಬಿನೇಷನ್ಸ್ ಲೈಕ್ ಟೆಕ್ಸ್ಟ್ ಆ್ಯಂಡ್ ಪಿಕ್ಚರ್ಸ್. ದ ಹೈಪರ್ಟೆಕ್ಸ್ಟ್ ಡಾಕ್ಯುಮೆಂಟ್ ಆನ್ ಇಂಟರ್ನೆಟ್ ಆರ್ ಆಲ್ಸೋ ನೋನ್ ಆ್ಯಸ್ ವೆಬ್ ಪೇಜ್. ನಾವು ವೆಬ್ ಪೇಜ್ ಅಂತ ನಾವು ಕರಿತೀವಿ. ವೆಬ್ ಪೇಜ್ ಅಂದ್ರೆ ಕಲೆಕ್ಷನ್ ಆಫ್ ನಾರ್ಮಲ್ ಟೆಕ್ಸ್ಟ್ ಪಿಕ್ಚರ್ಸ್ ಆಗಿರ್ಬೋದು, ವಿಡಿಯೋ ಕ್ಲಿಪ್ಸ್ ಆಗಿರ್ಬೋದು, ಆಡಿಯೋ ಕ್ಲಿಪ್ಸ್ ಆಗಿರ್ಬೋದು, ಆಮೇಲೆ ಹೈಪರ್ ಲಿಂಕ್ ಅಂಥೇಳಿ ಎಲ್ಲಾನು ಕೂಡಿ ನಾವು ವೆಬ್ ಪೇಜ್ ಅಂತ ಕರಿತೀವಿ. ಇಟ್ ಕ್ಯಾನ್ ಬಿ ಡಿಸೈನ್ ಯಾವ ಥರ ಡಿಸೈನ್ ಆಗಿರ್ತೈತಿ ಹೈಪರ್ ಟೆಕ್ಸ್ಟ್. ದ ವೆಬ್ ಪೇಜಸ್ ಆರ್ ಕಾಲ್ಡ್ ಬೈ ಯೂಸಿಂಗ್ ಅ ಸ್ಪೆಷಲ್ ಲ್ಯಾಂಗ್ವೇಜ್ ಕಾಲ್ಡ್ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್, ದಟ್ ಈಸ್ HTML. ಇದು ಯಾವ ಥರ ಡಿಸೈನ್ ಆಗಿರ್ತೈತೆ ಅಂದ್ರೆ HTML, JavaScript ಆ್ಯಂಡ್ XML. HTML ಎದಕ್ಕೆ ಯೂಸ್ ಆಗ್ತೈತೆ ಅಂದ್ರೆ ಡಿಸೈನ್ ಸ್ಟ್ರಕ್ಚರ್ ಮೀನ್ಸ್ ಅಪಿಯರೆನ್ಸ್ ಆಫ್ ಪೇಜ್, ವೇರ್ ದ ಟೆಕ್ಸ್ಟ್ ಪ್ರೆಸೆಂಟ್ ಆ್ಯಂಡ್ ಪಿಕ್ಚರ್ ಪ್ರೆಸೆಂಟ್. ಅದನ್ನು ಯಾವುದು ಗೈಡೆನ್ಸ್ ಮಾಡ್ತೈತೆ ಅಂದರೆ HTML. JavaScript ವ್ಯಾಲಿಡೇಟ್ ದ ಫೀಲ್ಡ್ ಯಾವ ಥರ ಇರಬೇಕು ಅಂದರೆ ಡಿಸ್ಟೆನ್ಸ್ ಯಾವ ಥರ ಇರಬೇಕು ಪಿಕ್ಚರ್ ಮತ್ತು ಎಕ್ಸ್ಪ್ಲನೇಷನ್ ನಡುವೆ, ಆ ಥರ ಇದನ್ನು ಹ್ಯಾಂಡ್ಲ್ ಮಾಡ್ತೀವಿ JavaScript. XML ಅಂದ್ರೆ ಇದನ್ನು ನಾವು ಅಡ್ವಾನ್ಸ್ಡ್ ವರ್ಷನ್ ಆಫ್ HTML ಅಂತಲೂ ಹೇಳಬಹುದು. ಯೂಸಸ್ ಆಫ್ ಇಂಟರ್ನೆಟ್. ಇಂಟರ್ನೆಟ್ ಯಾವುದಕ್ಕೆ ಯೂಸ್ ಆಗ್ತೀವಿ? ಆನ್ಲೈನ್ ಕಮ್ಯುನಿಕೇಷನ್, ಸಾಫ್ಟ್ವೇರ್ ಶೇರಿಂಗ್, ಎಕ್ಸ್ಚೇಂಜ್ ಆಫ್ ವ್ಯೂಸ್ ಆನ್ ಟಾಪಿಕ್ ಕಾಮನ್ ಇಂಟ್ರೆಸ್ಟ್, ಪೋಸ್ಟಿಂಗ್ ಆಫ್ ಇನ್ಫಾರ್ಮೇಷನ್ ಆಫ್ ಜನರಲ್ ಇಂಟ್ರೆಸ್ಟ್, ಪ್ರಾಡಕ್ಟ್ ಪ್ರಮೋಷನ್, ಫೀಡ್ಬ್ಯಾಕ್ ಅಬೌಟ್ ಪ್ರಾಡಕ್ಟ್, ಕಸ್ಟಮರ್ ಸಪೋರ್ಟ್ ಸರ್ವೀಸ್, ಆನ್ಲೈನ್ ಜರ್ನಲ್ಸ್ ಆ್ಯಂಡ್ ಮ್ಯಾಗ್ಝೀನ್ಸ್, ಆನ್ಲೈನ್ ಕಮ್ಯುನಿಕೇಷನ್, ಆನ್ಲೈನ್ ಸಂವಹನ ಅಂದ್ರೇನು? ಆನ್ಲೈನ್ ಕಮ್ಯುನಿಕೇಷನ್ ರೆಫರ್ಸ್ ಟು ದ ವೇಸ್ ಇನ್ ವಿಚ್ ಇಂಡಿವಿಜುವಲ್ಸ್ ಆಸ್ ವೆಲ್ ಆಸ್ ಕಂಪ್ಯೂಟರ್ಸ್ ಕ್ಯಾನ್ ಕಮ್ಯುನಿಕೇಟ್ ವಿತ್ ಈಚ್ ಅದರ್ ಓವರ್ ಅ ಕಂಪ್ಯೂಟರ್ ನೆಟ್ವರ್ಕ್ ಸಚ್ ಆಸ್ ಇಂಟರ್ನೆಟ್. ಆನ್ಲೈನ್ ಸಂವಹನವು ಅಂತರ್ಜಾಲದಂತಹ ಕಂಪ್ಯೂಟರ್ ನೆಟ್ವರ್ಕ್ ಮೂಲಕ ವ್ಯಕ್ತಿಗಳನ್ನು ಮತ್ತು ಕಂಪ್ಯೂಟರ್ಗಳನ್ನು ಪರಸ್ಪರ ಸಂವಹನ ನಡೆಸೋಕೆ ಇದು ಹೆಲ್ಪ್ ಮಾಡ್ತೈತಿ ಅಂದರೆ ಸಹಾಯ ಮಾಡ್ತೈತಿ. ಓಕೆ, ಸಾಫ್ಟ್ವೇರ್ ಶೇರಿಂಗ್. ಸಾಫ್ಟ್ವೇರ್ ಹಂಚಿಕೆ ಅಂದ್ರೇನು? ಅಪ್ಲಿಕೇಶನ್ ಶೇರಿಂಗ್ ಈಸ್ ಆನ್ ಎಲಿಮೆಂಟ್ ಆಫ್ ರಿಮೋಟ್ ಆಕ್ಸೆಸ್ ಫಾಲಿಂಗ್ ಅಂಡರ್ ದ ಕೊಲಾಬರೇಟಿವ್ ಸಾಫ್ಟ್ವೇರ್ ಅಂಬ್ರೆಲಾ ದಟ್ ಎನೇಬಲ್ಸ್ ಟೂ ಆರ್ ಮೋರ್ ಯೂಸರ್ಸ್ ಟು ಎಕ್ಸೆಸ್ ಅ ಶೇರ್ಡ್ ಅಪ್ಲಿಕೇಶನ್ ಆರ್ ಡಾಕ್ಯುಮೆಂಟ್ ಫ್ರಮ್ ದ ರೆಸ್ಪೆಕ್ಟಿವ್ ಕಂಪ್ಯೂಟರ್ಸ್ ಸೈಮಲ್ಟೇನಿಯಸ್ಲಿ ಇನ್ ರಿಯಲ್ ಟೈಮ್. ಓಕೆ, ಅಪ್ಲಿಕೇಶನ್ನ ಶೇರ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡ್ತೈತಿ. ಎಕ್ಸ್ಚೇಂಜ್ ಆಫ್ ವ್ಯೂಸ್ ಆನ್ ಕಾಮನ್ ಟಾಪಿಕ್ ಆಫ್ ಇಂಟ್ರೆಸ್ಟ್ ಅಂದ್ರೆ ಅ ಕಮ್ಯುನಿಟಿ ಆಫ್ ಇಂಟ್ರೆಸ್ಟ್ ಆರ್ ಇಂಟ್ರೆಸ್ಟ್ ಬೇಸ್ಡ್ ಕಮ್ಯುನಿಟಿ ಈಸ್ ಅ ಕಮ್ಯುನಿಟಿ ಆಫ್ ಪೀಪಲ್ ಹೂ ಶೇರ್ ಅ ಕಾಮನ್ ಇಂಟ್ರೆಸ್ಟ್ ಆರ್ ಅ ಪ್ಯಾಷನ್. ದೀಸ್ ಪೀಪಲ್ ಎಕ್ಸ್ಚೇಂಜ್ ಐಡಿಯಾಸ್ ಆ್ಯಂಡ್ ಥಾಟ್ಸ್ ಅಬೌಟ್ ದ ಗಿವನ್ ಪ್ಯಾಷನ್ ಬಟ್ ಮೇ ನೋ ಲಿಟಲ್ ಅಬೌಟ್ ಈಚ್ ಅದರ್. ಇದು ಒಂದು ಕಮ್ಯುನಿಟಿ ಆಫ್ ಇಂಟ್ರೆಸ್ಟ್ ಆರ್ ಇಂಟ್ರೆಸ್ಟ್ ಬೇಸ್ಡ್ ಕಮ್ಯುನಿಟಿ ಇರ್ತೈತಿ. ಈಸ್ ಅ ಕಮ್ಯುನಿಟಿ ಪೀಪಲ್ ಹೂ ಶೇರ್ ಕಾಮನ್ ಇಂಟ್ರೆಸ್ಟ್ ಆರ್ ಪ್ಯಾಷನ್. ಅವ್ರ ಪ್ಯಾಷನ್ ಇರ್ತೈತಿ ಮತ್ತು ಕಾಮನ್ ಇಂಟ್ರೆಸ್ಟ್ ಏನಿರ್ತೈತಿ ಅವರು ಗ್ರೂಪ್ ಡಿಸ್ಕಷನ್ ಅಂತ ಏನಿರ್ತೀವಿ ಅದರಲ್ಲಿ ಇವರು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಆಮೇಲೆ ಪೋಸ್ಟಿಂಗ್ ಆಫ್ ಇನ್ಫಾರ್ಮೇಷನ್, ಇನ್ಫಾರ್ಮೇಷನ್ಗಳನ್ನು ಪೋಸ್ಟ್ ಮಾಡಬಹುದು ಅಂದರೆ ಅಪ್ಡೇಟಿಂಗ್ ದ ಕರೆಂಟ್ ಆ್ಯಂಡ್ ಯೂಸ್ಫುಲ್ ಅಪಿಯರೆನ್ಸ್.
ಪ್ರೊಡಕ್ಟ್ ಪ್ರಮೋಷನ್ ಅಂದರೆ ಏನು? ದ ಪ್ರೊಡಕ್ಟ್ ಪ್ರಮೋಷನ್ ಮೀನ್ಸ್ ಡಿಸಿಮಿನೇಟಿಂಗ್ ದ ಇನ್ಫಾರ್ಮೇಷನ್ ಅಬೌಟ್ ದ ಪ್ರೊಡಕ್ಟ್ ಲೈನ್, ಬ್ರ್ಯಾಂಡ್ ಆ್ಯಂಡ್ ಕಂಪನಿ ಟು ದ ಪ್ರಾಸ್ಪೆಕ್ಟಿವ್ ಬಯರ್ಸ್ ವಿತ್ ಇಂಟರ್ನೆಟ್ ಟು ಜನರೇಟ್ ಸೇಲ್ಸ್ ಆ್ಯಂಡ್ ಡೆವಲಪ್ ಅ ಬ್ರ್ಯಾಂಡ್ ಲಾಯಲ್ಟಿ. ಇದನ್ನು ನಾವು ಪ್ರೊಡಕ್ಟ್ ಪ್ರಮೋಷನ್ ಮಾಡೋದು ಹೆಂಗಂದ್ರೆ, ಕಸ್ಟಮರ್ಗೆ ಪ್ರೊಡಕ್ಟ್ ಮತ್ತು ಪ್ರೊಡಕ್ಟ್ ಲೈನ್, ಬ್ರ್ಯಾಂಡ್ ಆ್ಯಂಡ್ ದ ಕಂಪನಿ ಟು ದ ಬಯರ್ಗೆ ನಾವು ಇದನ್ನು ಹೇಳಬೇಕು. ಇಂಟರ್ನೆಟ್ ಥ್ರೂ ನಾವು ಅವರಿಗೆ ಹೇಳಬಹುದು. ನೆಕ್ಸ್ಟ್ ಫೀಡ್ಬ್ಯಾಕ್ ಆ್ಯಂಡ್ ಪ್ರಾಡಕ್ಟ್ಸ್. ಫೀಡ್ಬ್ಯಾಕ್ಗಳನ್ನು ತೊಗೊಳ್ಳೋದು ಇದು ಕಸ್ಟಮರ್ ಮುಖಾಂತರ ಅಂದ್ರೆ ವಾಟ್ ಡೂ ದೇ ಲೈಕ್, ಅವ್ರು ಏನು ಇಷ್ಟಪಡ್ತಾರೆ, ವಾಟ್ ವುಡ್ ದೇ ಪೇ ಫಾರ್ ಇಟ್, ಅದಕ್ಕೆ ಎಷ್ಟು ಅವರು ಬೆಲೆಯನ್ನು ಕೊಡಬಹುದು, ವಾಟ್ ವುಡ್ ಮೇಕ್ ದೆಮ್ ರೆಕಮೆಂಡ್ ಇಟ್, ಇದೆಲ್ಲ ಕೂಡಿ ಅವ್ರ ಡಿಸಿಷನ್ನ ನಾವು ತೊಗೋಬೇಕು ಪ್ರಾಡಕ್ಟ್ ಬಗ್ಗೆ. ಫೀಡ್ಬ್ಯಾಕ್ ರೆಫರ್ಸ್ ಟು ದ ಇನ್ಫಾರ್ಮೇಷನ್ ದ್ಯಾಟ್ ಕಮ್ಸ್ ಡೈರೆಕ್ಟ್ಲಿ ಫ್ರಮ್ ದ ಕಸ್ಟಮರ್ ರಿಗಾರ್ಡಿಂಗ್ ದೇರ್ ಸ್ಯಾಟಿಸ್ಫ್ಯಾಕ್ಷನ್. ಅವರು ಬೇಕು ಬೇಡಗಳ ಬಗ್ಗೆ ಇದೆ, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೆ ಒಂದು ಫೀಡ್ಬ್ಯಾಕ್ನ ತೊಗೋಬೇಕು. ಆಮೇಲೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ವಿತ್ ದ ಪ್ರಾಡಕ್ಟ್ ಆರ್ ಸರ್ವಿಸ್, ಫೀಡ್ಬ್ಯಾಕ್ ಅಲೋಸ್ ಬಿಸ್ನೆಸ್ ಟು ಕೀಪ್ ಟ್ರ್ಯಾಕ್ ಆಫ್ ದೇರ್ ಸಕ್ಸಸ್. ಅವ್ರ ಸಕ್ಸಸ್ ಬಗ್ಗೆ ಇದು ಇದೇನು ಹೆಲ್ಪ್ ಮಾಡ್ತೈತಿ. ಯಾಕಂದ್ರೆ ಒಂದು ಪ್ರಾಡಕ್ಟ್ ಅದು ಗುಡ್ ಆಗಿರ್ಬೋದು ಬ್ಯಾಡ್ ಆಗಿರ್ಬೋದು, ಅದರದ್ದು ಎರಡೂ ಏನು ಇನ್ಫಾರ್ಮೇಷನ್ ನಾವು ಕಸ್ಟಮರ್ ಮುಖಾಂತರ ತಿಳ್ಕೊಂಡ್ರೆ ಅದು ಒಂದು ಕಂಪನಿ ಇದು ಒಂದು ಒಳ್ಳೆ ಹಂತಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಹಾಯ ಮಾಡ್ತೈತಿ. ಕಸ್ಟಮರ್ ಸಪೋರ್ಟ್ ಸರ್ವಿಸ್, ಇಲ್ಲಿ ಕಸ್ಟಮರ್ ಏನು ಮಾಡ್ತಾರಂದ್ರೆ ಸರ್ವಿಸ್ ಗೈಡೆನ್ಸ್ ಮಾಡ್ತಾರೆ. ಆಮೇಲೆ ಟೆಕ್ನಿಕಲ್ ಎನ್ಕ್ವೈರೀಸ್ ಮಾಡ್ತಾರೆ, ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತಪ್ಪ ಅಂದ್ರೆ. ಆಮೇಲೆ ಚಾಟ್ ಸಪೋರ್ಟ್, ಇನ್ಬೌಂಡ್ ಕಾಲ್ಸ್ ಆಗಿರ್ಬೋದು, ಲ್ಯಾಂಗ್ವೇಜ್ ಬೇಸ್ಡ್ ಸಪೋರ್ಟ್, ಇಮೇಲ್ ರಿವಾರ್ಡ್ಸ್ ಇರ್ಬೋದು. ಓಕೆ, ನೆಕ್ಸ್ಟ್ ಒನ್ ಆನ್ಲೈನ್ ಜರ್ನಲ್ಸ್ ಆ್ಯಂಡ್ ಮ್ಯಾಗ್ಝೀನ್ಸ್. ಮ್ಯಾಗ್ಝೀನ್ ಈಸ್ ಅ ಪಿರಿಯಾಡಿಕಲ್ ಪಬ್ಲಿಕೇಶನ್ ವಿಚ್ ಈಸ್ ಪ್ರಿಂಟೆಡ್ ಇನ್ ಅ ಗ್ಲಾಸ್ ಕೋಟೆಡ್ ಆ್ಯಂಡ್ ಮೆಟ್ ಪೇಪರ್. ಒಂದು ಪತ್ರಿಕೆ ನಿಯತಕಾಲಿಕ ಮತ್ತು ಇದು ಪ್ರಕಟಣೆಗೊಳ್ಳೋದು ಯಾವ ಥರ ಆಗಿರ್ತೈತಿ ಅಂದ್ರೆ ಹೊಳಪು ಲೇಪಿತ ಮತ್ತು ಮ್ಯಾಟ್ ಕಾಗದದಲ್ಲಿ ಮುದ್ರಿಸಲಾಗಿರ್ತೈತಿ ಇದನ್ನು. ಓಕೆ, ಮ್ಯಾಗ್ಝೀನ್ಸ್ ಆರ್ ಜನರಲಿ ಪಬ್ಲಿಷ್ಡ್ ಆನ್ ಅ ರೆಗ್ಯುಲರ್ ಸ್ಕೆಡ್ಯೂಲ್ಸ್ ಆ್ಯಂಡ್ ಕಂಟೇನ್ ಅ ವೆರೈಟಿ ಆಫ್ ಕಂಟೆಂಟ್. ನಿಯತಕಾಲಿಕೆಗಳನ್ನು ಸಾಮಾನ್ಯವಾಗಿ ನಿಯಮಿತ ವೇಳಾಪಟ್ಟಿಯಲ್ಲಿ ಪ್ರಕಟಿಸಲಾಗ್ತೈತಿ ಮತ್ತು ಇದು ವೈವಿಧ್ಯಮಯ ವಿಷಯಗಳನ್ನು ಒಳಗೊಂಡಿರ್ತೈತಿ. ದೇ ಆರ್ ಜನರಲಿ ಫಿನಾನ್ಸ್ಡ್ ಬೈ ಅಡ್ವರ್ಟೈಸಿಂಗ್, ಬೈ ಅ ಪರ್ಚೇಸ್ ಪ್ರೈಸ್, ಬೈ ಪ್ರೀಪೇಯ್ಡ್ ಸಬ್ಸ್ಕ್ರಿಪ್ಷನ್ಸ್ ಆರ್ ಬೈ ಕಾಂಬಿನೇಷನ್ ಆಫ್ ದ ತ್ರೀ. ಇವು ಅವುಗಳಿಗೆ ಸಾಮಾನ್ಯವಾಗಿ ಜಾಹೀರಾತು, ಖರೀದಿ ಬೆಲೆ ಮತ್ತು ಪ್ರೀಪೇಯ್ಡ್ ಚಂದಾದಾರರಿಗೆ ಅಥವಾ ಮೂರರ ಸಂಯೋಜನೆಯಿಂದ ಹಣಕಾಸುಗಳನ್ನು ನೀಡಲಿಕ್ಕೆ ಸಹಾಯ ಮಾಡ್ತೈತಿ. ನಾವು ಓವರ್ಆಲ್ ಡಿಸ್ಕಷನ್ ಮಾಡಿದ್ವಿ ಏನೇನು ಅರ್ಪನೆಟ್, ಅದು ಫೋ ಫಾದರ್ ಆಫ್ ಇಂಟರ್ನೆಟ್ ಅಂತ ಹೇಳಿ ಕರಿತೀವಿ. ಯಾಕಂದರೆ ಇದು ರೂಟ್ ವರ್ಲ್ಡ್, ಇಂಟರ್ನೆಟ್ ಅಂದರೆ ನೆಟ್ವರ್ಕ್ ಆಫ್ ಕಂಪ್ಯೂಟರ್ಸ್, ಇದಕ್ಕೆ ನಾವು ನೆಟ್ವರ್ಕ್ ಆಫ್ ಕಂಪ್ಯೂಟರ್ಸ್ ಅಂತ ಹೇಳಿ ಕರಿತೀವಿ. ಬೇಸಿಕ್ ಸರ್ವಿಸಸ್, ಏನೇ ಸರ್ವಿಸ್ ಮಾಡಿತ್ತು, ಇಮೇಲ್ಸ್, FTP, ಟೆಲ್ನೆಟ್, ಯೂಸ್ನೆಟ್ ನ್ಯೂಸ್, ಯೂಸಸ್ ಆಫ್ ಇಂಟರ್ನೆಟ್ ಏನು ಯೂಸ್ ಅದ, ಕಮ್ಯುನಿಕೇಷನ್, ಶೇರಿಂಗ್, ಎಕ್ಸ್ಟೆನ್ಷನ್, ಇನ್ಫಾರ್ಮಿಂಗ್, ಫೀಡ್ಬ್ಯಾಕ್ ಆ್ಯಂಡ್ ಸಪೋರ್ಟ್. ಥ್ಯಾಂಕ್ ಯು.